इत्ते नेक पूर्वभावी नम्म सभा कार्यक्रम नडत्तुंदे सभा कार्यक्रम पाल्गोळ्ळदंचिन मातरेगळ माता गण्यरेगळ वंदने मत्तोंदु इनि तुळु हरिकथेद साहित्यद बग्गे पोलबु कोरडोंदु इंकोंजि विषय कोर्तेरु मुख्यवाद तुळु हरिकथेद साहित्य इनि ಕನ್ನಡ ಭಾಷೆಡೆ ಕೊಂಕಣಿ ಭಾಷೆಡೆ ತೆನ್ಕೈ ಪೋಂಡ ಮಲಯಾಳಿ ಭಾಷೆಡೆ ಬೇತೆ ಬೇತೆ ಭಾಷೆಡೆ ಹರಿಕತೆ ನಡತೊಂದುಂಡು ಆಂಡ ತುಳುಟು ಹರಿಕತೆ ನಡಪನ ಒಂತೆ ಕಮ್ಮಿ ಆಯ ಪಂಡ ಈ ಕಾರಣ ಉಂಡು ಕಾರಣ ಇಂಚಿನ ಅಂತ ಪಂಡ ಕನ್ನಡ ಭಾಷೆ ನಮ್ಮ ಅಧ್ಯಯನ ಭಾಷೆ ಆಯನ ಕಾರಣ ಕನ್ನಡ ಭಾಷೆ ನಮ್ಮ ಸಾಹಿತ್ಯ ಭಾಷೆ ಆಯನ ಕಾರಣ ನಮ್ಮ ಶಾಲೆಡೆ ಕನ್ನಡನೇ ಕಲ್ತನ ಕಾರಣ ಅವು ನಂಕ ಬಾರಿ ಸುಲಭ ಅಂದು ತೋಜು ಇತ್ತೆ ನಿಸರ್ಗೇರ್ ಬಂಡೇರಿ ತುಳು ಸಾಹಿತ್ಯದ ಬಗ್ಗೆ ನಂಕ ಐಟು ಬೋಡಾಯ್ನಾತ ವಿಷಯ ಉಂಡು ಅಂಡ ಹೆಚ್ಚಿನ ಕ್ಲೇ ಗೊತ್ತಿಜ್ಜಿ ಯಾನ ಎನ್ನ ವೈಯಕ್ತಿಕವಾದ ಪನೋಡಗಂಡ ಎನ್ನ ತುಳು ಕುಡ್ಲದ ತುಳು ಅತ್ತು ಎನ್ನ ತುಳು ಕೂಡೆಲ್ದ ತುಳು ಕೂಡೆಲ್ದು ಕುಡ್ಲಾಗ ಬತ್ತದೆ ಅಂತ ಪರಿವರ್ತನೆ ಮಾಡ್ತದೆ ತುಳು ಪಾತೇರಲ್ಲ ಎನ್ನ ಮಾತೃಭಾಷೆ ತುಳು ಅಂದು ಅಪ್ಪೆ ಭಾಷೆ ತುಳು ಅಂದು ದೇವಂಡ ಕಾಸರಗೋಡದ ತುಳುಕಲ ಮುಲ್ಪದ ತುಳುಕಲ ಅಂತ ವ್ಯತ್ಯಾಸ ಉಂಟು ನಿಕ್ಲೆ ಗೊತ್ತುಪ್ಪು ಕಾಸರಗೋಡು ಎಲಿನ ಎಲಿಂದೆ ಬಂತು ಕುಡ್ಲಾಗ ಬತ್ತನ ಎಲ್ಲಿನ ಬಂತು ಜರಿ ಆಶೆ ನೀನು ಬಂತು ತುಳು ಸದ್ದ ನೀರೆಗಳ ಅರ್ಥ ಒಂದು ಪಕ್ಕ ನಮ್ಮ ಇತ್ತ ಓಳು ಎಂದೇನೆ ಮುಟ್ಟ ಅಂದು ಪಣಪನ ಅವು ಅವಳು ಗಿಟ್ಟ ಅನ್ನು ಅಂಟೆ ಹೆಂಚಿನ ಮಸ್ತ್ ಪ್ರಭೇದಗಳುಂಟು ಕೆಲವು ಅರ್ಥನೇ ಅವನ ಹಂಚಿನ ಪ್ರಭೇದಗಳುಂಟು ಅಂಚಾದೆ ಎನ್ನೋ ತುಳು ಹರಿಕತೆಟ್ಲ ಏನು ಮಸ್ತ್ ಪ್ರಯತ್ನ ಮಲ್ತೆ ಇನ್ನು ಸರಿ ಮಾಡ್ಕೊಡ್ದ ಅಣ್ಣ ಪ್ರಾಮಾಣಿಕ ಅದು ಬಂದ್ಬಿಡ ನಾಡ ಹೆಂಗ ಮುಲ್ಪದ ತುಳು ಬಾರಿ ಪೊರ್ಲುದ ತುಳುಂದು ಅಂದಾಜ ಇನಿ ತುಳು ಹರಿಕತೆ ಸಂಖ್ಯೆಡು ಅಂತ ಕಮ್ಮಿ ಉಂಟು ಕನ್ನಡದ ಹೋಲಿಕೆ ಮಲ್ತಂದಾಂಡ ಸಂಖ್ಯೆಡೆ ತುಳು ಹರಿಕತೆ ಬಾರಿ ಕಮ್ಮಿ ಉಂಟು ಇನ್ನು ನಮ್ಮ ಹರಿಕಥಾ ಪರಿಷತ್ತಲ ಅಂತ ಸಮರ್ಪಿಸಿ ಈ ತುಳು ಹರಿಕತೆನೆ ಪ್ರಾರಂಭ ಮಾಡ್ತೇನೆ ಎನ್ನ ಒಂಜಿ ವೈಯಕ್ತಿಕ ಅನುಭವನು ಯಾನು ಇನ್ನು ಪನ್ನಡಾಪು ಮಸ್ತ್ ವರ್ಷಕ ತುಂಬು ದುಗ್ಗಜರ ಕಟ್ಟೆಡು ಮಹಾದೇವಿ ಲಲಿತೋಪಾಖ್ಯಾನ ಪಂಪಿನ ಹರಿಕತೆ ಹಿಂಗೆ ಮಲ್ಪೇರ ಪಂಡೇರು ಯಾನು ಹರಿಕತೆನೆ ಶುರು ಮಲ್ತೆ ಪೀಠಿಗೆ ಮುಗಿಯರ ಅನಗ ನನದಾನೆ ಕತೆ ಶುರು ಆವುಡನ್ನು ಪಣ್ಣಗ ಸಬೆಟ್ಟಿತ್ತನಕ್ಲೆ ಅಲ್ಪಡ್ದು ಒಂಜಿ ಎಲ್ಲೇ ಚೀಟಿ ಬತ್ತೇನೆ ಹಿಂಗೆ ಪೀಠಿಗೆ ಮುಗಿಪ್ಪರ ಅನಗ ಮುಗಿಯರ ಅನಗ ಆ ಚೀಟಿ ಹೆಂಚಿನ ಅಂತ ಪಂಡ ತುಳುಟು ಹರಿ ತುಳುಟು ಪನ್ನೋಡು ತುಳುಟು ಪನೋಡು ಎಂಕು ಮಲ್ಲ ಒಂಜಿ ಸವಾಲಾಂಡ ನಿನ್ನ ವೈಯಕ್ತಿಕ ಉದಾಹರಣೆ ದಾಯನ ಪಂಡ ವಾ ಸಂದರ್ಭಡ್ಲ ನಮ್ಮ ತುಳುತ ಬಗ್ಗೆ ಪಾತೆರಿರ ತುಳುತ ಬಗ್ಗೆ ನಮ್ಮ ಬರೆಯರ ತುಳುತ ಬಗ್ಗೆ ನಮ್ಮ ಹರಿಕತೆ ಮಲ್ಕರ ತಯಾರು ಕೊಡುವಂಟ್ನೇಕೆ ಇದು ಎಂಕೊಂಜಿ ಸವಾಲಾಂಡ ಯಾನ್ ದಾನಿ ಮಲ್ಕೊಡು ಪೀಠಿಗೆ ಮಲ್ತದೆ ಹರಿಕತೆನ ಮುಗಿಪೋಡ ಅತ್ತ ಹರಿಕತೆನ ಮುಂದುವರ್ಸೋಡ ಕತೆನ ಮುಂದುವರ್ಸೋಡ ಬಂದ್ಕೊಂಜಿ ಸವಾಲು ಗೊತ್ತೇನೆ ಅಂಡ ಬುಕ್ಕೊಂಜಿ ಸವಾಲು ಹೆಂಚಿನ ಮಂಡ ಎನ್ನ ಅಪ್ಪೆ ಭಾಷೆ ತುಳು ಯಾನ್ ಪಾತೆರಿನ ಭಾಷೆ ತುಳು ತುಳುಟು ಮಲ್ಪಡು ಬಂಡಗ ಎಗ್
मलपर बल पणिया हाँपूज मलपड़ा या ना इन सवाल देते सुमार रड्डे गंटे पुर्तु कथे तुलुटे मलते महादेवी ललितोपाख्यान मुंदुना सुरूत सवाल तुलुटे अंचने उकंजी विषय पनुड़ा यानी विषय बर्पे उकंजी विषय पनुड़ा वा भाषे नंक एदरावड़े अंचना भाषे नम पातिर भाषा ईट नम कार्यक्रम कोरियर नम तैयार नम गुरु श्रेणी गोपालकृष्ण भट्टर मल सवाल दिल मस्त वर्ष अरे कलिकोटे केरल कलिकोटे हरिकते निलते कलिकोटे ओदे अव कन्ड संघ हरिकते मस्त वर्ष आर मस्त वर्ष कलिकोटे हरिकते कन्ड कन्ड संघ हरिकते अब कन्ड मलत मलत मलयाल दल बता सीर अक्लू पंडे मलयालोड़े हरिकते तूले श्रेणीधर मलयाल गु अलपड़े ऐन आह्वान स्वीकार मलयाड़ हरिकते मत मलयाली भाषा लिपित मटे तुणुक मलयाड़ दिंज व्यत्यास दिंज व्यत्यास साधारण या तुणु लिपि सर शास्त्रीय या अभ्यास मल्तन आुणु लिपि ने तूंड या ओद्वे दयापंड मलयाड़े गुत तुणुक मलयाड़ दिंज व्यत्यास अंजे श्रेणी गोपालकृष्ण भट्टे अल्प कलिकोटे हरिकते दिन रड्डे दिन तिंगगटे हरिकते तिंगगटे इंदी सवाल पीनीत तुणुत बे पंड तुणुत साहित्य हरिकते साहित्य बे पंड विशेषवाद पणियर तुणुट शब्द प्रयोग नम इल्लड़ पातेरना शब्दगला इल्लड़ पातेरना इकला आंड नम सार्वजनिक वाद प्रदर्शन कोरना पातेरना इकला उन्ते व्यत्यास बरियर साध्य आना आना आईन भारी जागर्तडे नम इन आईन कोरडापन अंचने यानी पातेरना विषय तुणुत्ता तुणुट्टु हरिकते मल्तन बग्गे मस्त पातेरुले मस्त जन उड़े नम मत पनप तुणु हरिकता ऐरलज्जी इन दुमद कालोडला करीन शतमान दिखे शुरुमत नकला तुणुट मस्त जन हरिकते मातरे साहित्य बरते नंकन गुत्ज कन्डोड मस्त जन बरते आंडी तुट मुल हरिदासर ये पंपना पंपना विषय इंकत् हरिदासर मस्त जन तुणु हरिदासर इज्जी हरिकता रंग हरिदासरे इज्जी पंपने वेराप मस्त जन मणिड़े हरिकते मत कन्डोड़े कल जन तुणुटे इंच इनित विषय पंड तुणुत बे तुणु हरिकते बे नेट साहित्य बे पाते नंक माते सुरूक नेनपापन विषय अंज महामल मेरु व्यक्ति पंड भद्रगिरि अच्युत दासर ऐसा मूल इतना मातेरला अरना हरिकते कैंडुपे भद्रगिरि अच्युत दासर अरना गौर कुंभार अरना मुजिनाल कथे तुलुटु अरना हरिकते पंड अरना मातृभाषा कोंकणी आनंदाला हेच्चिगे अर कन्नडोडे मल्तुंदाला तुलुत अरना हरिकते भारी विशेषवाद भारी आप्यायमनवाद आ तुणुत अरना शब्दलु भारी विशेषवाद तुणु साहित्युडु तुणु भाषडु वावा साहित्य भाषद शब्दगळुंडा आयता इडी गोंचलिन आरे आ रड्डी गंटद पोर्तु हरिकतेने पंडिदे इन भारी पोरलुडु हरिकते मत्ते भद्रगिरि अच्युतदास मस्त पनपुनान तुणु साहित्यद सरियायन शब्दगळ गोंचलिन तूडुंदा नंक भद्रगिरि अच्युत दासर हरिकते केंड ऐट गोता अंत अब विशेषवाद तुणु साहित्य हरिकते तुणु साहित्य बे विशेषवाद पातेरुन विषय यानी पनोड़ा यान के हरिकते तुणु साहित्य हरिकते तुणु साहित्य तुणु साहित्य बेते हरिकते तुणु साहित्य विशेषवाद
भद्रगिरी अत्युदासर तुड़ हरिक आर पद्यसान तुटे पंटे दैवंडी हरिदासवे आशु कविते मलपर गोत गुत्जन आये हरिदास पणी राम अंजाद आशु कविते अव भद्रगिरी अत्युदासर साध्य अंचने वंजी एड्डे पुदर हरिकतरे मल्ल पुदर दत्तनराद आरना मेग्गे भद्रगिरी केशवदासर अवंते तूकद हरिकते आंड आर तुलुत हरिकते आर कन्नड हरिकते अनकेंदे आंड तुलुत हरिकते यानकेंदी विशेषवर तुलुत तुलुत हरिकते आर मल्त दुप्पयिरुंदी एन्न अनिसिके आंड तुलु साहित्यद बग्गे अंडुकुंदांड मूडु नम्मई नेलटे कोंडाण वामन विद्वान आर हरिकते प्रवचन तुलुटला मल्तदे आरनवला एड्डे तुलु भाषेद साहित्य आरन आवंजी हरिकते उंटु अंजने अंजे मंजेश्वर पोंड अल्प एम के हरिदास अंदितर एम कुण मंजेश्वर कुण हरिदास इज्जर आरला तुलु हरिकते मल्त आरनवला एड्डे तुलु साहित्य आ साहित्य तुलु शब्द साहित्य आरन हरिकते ओतप्रोत अद बरवंदित अंजने ಕೆಲವು ಜನ ಹರಿದಾಸರ ನಂಗೆ ಗೊತ್ತಿತ್ತು ಅಂಜನೆ ತುಳುತ ಹರಿಕತೆ ಮಲ್ತ ನಕ್ಲಿ ಮಸ್ತುಳ್ಳೆ ಯಾನಿನಿ ಆ ತುಳುತ ಬಗ್ಗೆ ತುಳುತ ಹರಿಕತೆ ಹರಿದಾಸರ ಹರಿದಾಸನ ಬಗ್ಗೆ ಅತ್ತು ತುಳುತ ಹರಿಕತೆ ಏರೇರ್ ಮಲ್ತೆರು ಈ ವಿಷಯಡು ಯಾನ್ ಒಂತೆ ಪಾತೆರ್ವೆ ಮುಕ್ಕಂಜಿ ಎಡನೀರು ಮಠದ ಕೇಶವಾನಂದ ಭಾರತಿ ಸ್ವಾಮಿಗಳು ಹೆಚ್ಚಿನಕಲೆ ಗೊತ್ತು ಪಂದು ಆರು ಹರಿದಾಸರ ಅಂಡ್ ಆರು ಪಿದೈ ಓಲ್ಲ ಪೋದು ಹರಿಕತೆ ಮಲ್ಪಿದಾರೆ ಅದನ್ನ ಮಠಟ್ಟು ಮಾತ್ರ ಹರಿಕತೆ ಮಲ್ತಂದಿರು ಆರೆಗ್ಲ ತುಳು ಹರಿಕತೆ ಎಡೆ ಕ್ರಮೋಟ್ ಆರು ತುಳು ಹರಿಕತೆ ಮಲ್ತನಾರ ಅಂಜಿನೇ ಹೊಸಬೆಟ್ಟು ಶ್ರೀಧರಾಚಾರ್ಯರು ಮಲ್ಲಪುದರ್ ಹರಿಕತಾರಂಗಡು ಆರ್ನ ಮಗೆ ವಾದೀಶಾಚಾರ್ ಅಲ್ಲ ಮೂಲ ನಮ್ಮ ಸರ್ವಕ್ಷೇತ್ರ ಮಸ್ತ್ ದಿನ ಹರಿಕತೆ ಮಲ್ತನಾರು ಆರ್ನ ಹರಿಕತೆ ಒಂದು ವಿಶೇಷ ಎಂಜಿನ ಅಂತ ಪಂಡ ನರ್ತನ ಹರಿದಾಸರು ಹರಿಕತೆ ಮಲ್ಪನಗ ಆ ಹಾವಭಾವಗು ಸರಿಯಾದ ನರ್ತನ ಮಲ್ತೊಂದು ನರ್ತನ ಮಲ್ತದೆ ಆರೆ ಹರಿಕತೆ ಮಲ್ತನಾರೆ ಇತ್ತೆ ಹರಿಪಾದನು ಸೇರಿದರು ಮುಲ್ಪ ತುಳುನಾಡದ ಹರಿದಾಸರನ ಪೈಕಿ ತುಳುತ ಬಗ್ಗೆ ವಿಶೇಷವಾದ ಕಾಳಜಿ ವಹಿಸಿದ ಅಕ್ಲು ತುಳು ಸಾಹಿತ್ಯವು ತುಳು ಕೀರ್ತನೆಗಳು ಒಕ್ಕ ತುಳು ಪುಸ್ತಕಗಳನ್ನು ಬರೆಯಿಸಿದ ಕೆಲವು ಹರಿದಾಸರು ಅಕ್ಲ ಪೈಕಿ ನಾನು ಪಾತ್ರ ಪೇಜಾವರ ಟಿ ಎಲ್ ವಾಸುದೇವರಾಯರು ಪೇಜಾವರ ಟಿ ಎಲ್ ವಾಸುದೇವರಾಯರು 1918 ಮತ್ತು 2001 ಬುಟ್ಟ ಆರ್ನ ಜೀವನ ಯಾತ್ರೆ ನಡೆತಾನೆ ಆಗ್ಲ ಹರಿಕತೆ ನೃತ್ಯ ಮಾತೊಂದಿತ್ತೆ ನೃತ್ಯ ಮಾತೊಂದಿದೆ ಆರೆ ಪಂಡ ನವರತ್ನ ಪದ್ಧತಿನ ಹರಿಕಂತನಾರು ಒರ್ಂಬ ವಿಧದ ರಸದ ಬಗ್ಗೆ ಆರೆ ಹರಿಕತೆ ಮತ್ತೊಂದು ಪುನಗನೆ ಅಯ್ನ ಬೇತೆ ಬೇತೆ ರೀತಿಯಲ್ಲಿ ಪ್ರದರ್ಶನ ಮಾತು ಅಂಚಿನ ಪೇಜಾವರ ಟಿ ಎಲ್ ವಾಸುದೇವರಾಯರು ಬೊಕ್ಕ ಉಡುಪಿದ ಯಶೋದಮ್ಮ 1931 ಆರ್ನ ಪುಟ್ಟಿನ ವರ್ಷ ಆರೆ ತುಳು ಹರಿಕತೆ ಮಾಡ್ತಾರೆ ತುಳು ಹರಿಕತೆ ಮಾಡ್ತದೆ ವಿಶೇಷವಾಯಿನ ಪುಗಾರ್ತ ದೇತೊಣ್ಣಾರು ಬಕ್ಕ ಉಡುಪಿದ ಶ್ರೀಶದಾಶರ್ 1935 ಇಸ್ವಿಡಿ ಹುಟ್ಟನಾರು ಆರು ಮಸ್ತ್ ಹರಿಕಥಾ ಸಾಹಿತ್ಯ ರಚನೆ ಮಾಡ್ತಾರೆ ಮಾತ್ರ ಅತ್ತ ಸುದೀರ್ಘವಾಯಿನ 5 ವರ್ಷ ಹರಿಕಥಾ ರಂಗಡು ಕೆಲಸ ಮಾಡ್ತಾರೆ ಉಡುಪಿದ ಶ್ರೀಶದಾಶರ್ ಬಕ್ಕ ಹಂಡೆ ಗುರು ವೇದವ್ಯಾಸರ ಯಾನ್ ಹೆಚ್ಚಿಗೆ ಪನೋಡ್ದಿಂಜಿ ನಿಕ್ಲೆ ಮಾತ್ರ ಮೆಕ್ಲೆ ಗೊತ್ತುಪ್ಪು ಕೇಂದುಪರ್ ಹಂಡೆ ಗುರು ವೇದವ್ಯಾಸರ್ ತುಳು ಕ್ಷೇತ್ರಡು ತುಳು ಸಾಹಿತ್ಯ ಕ್ಷೇತ್ರಡು ವಿಶೇಷವಾಯಿನ ಸೇವೆ ಸಲ್ಲಿಸಿದ ಆಗಲಿ ಹರಿಕತೆ ಮಲ್ತನಕ್ಕೆ ಮಾತ್ರ ಅತ್ತೆ ಹರಿಕತೆದ ಒಟ್ಟಿಗೆ ತುಳು ಕೀರ್ತನೆಲ್ಲ ರಚನೆ ಮಾಡ್ತದೆ ನಮ್ಮ ಸಮಾಜಕ್ಕೆ ಕುರ್ನಂಚಿನ ಬಕ್ಕ ಜತ್ತಿ ಈಶ್ವರ ಭಾಗವತರು ಅರೆ ಯಕ್ಷಗಾಂಧ ಭಾಗವತರು ಜತ್ತಿ ಈಶ್ವರ ಭಾಗವತರು 1935 ಹುಟ್ಟನಾರು ಅರ್ಲ ಹರಿಕಥಾ ಸಾಹಿತ್ಯ ರಚನೆ ಮಾಡ್ತಾರೆ ಅರ್ಲ 5 ವರ್ಷ ಮಟ್ಟ ಹರಿಕತೆ ಮಲ್ತನಾರು ಮೊಕ್ಕ ಜತೀಶ್ವರ ಭಾಗವತರು ತುಳು ಕೀರ್ತನ ಮಾಲೆ ತುಳು ಹರಿಕತೆ ಅರ ಮಲ್ತೊಂದಿತ್ತರು ತುಳು ಹರಿಕತೆಗೆ ಪೂರಕವಾದ
దాస సాహిత్యుడు దాసరణ సాహిత్యను కొరతాదు సన్నివేశకు సరియాదు తుళు హరికథ గారమల్పున తుళు హరికథకు పూరకవాది తుళు పద్యను రచనమల్పది హరికథ రంగ ప్రవేశమల్పునారు ఐట మెరైనారు జత్తి ఈశ్వర భాగవతర్ ఆరు సావిరత ఎనిమనూత ఎల్పత్తు రెండు ఎడిది సావిరత ఒంబనూత నల్పత్తైన ముట్ట ఆరు నమ్మ ఒట్టికి ఇత్తారు ఒక్కొంచెం విషయాన ముఖ్యవాద ముట్ట ఉల్లేఖమల్పడిన విషయం చూడండి బోళూరు హరిదాస దేవణ్ బోళూరు హరిదాస దేవండ్యర్ సావిరత ఎంపనూత ఎల్పత్ మూజేటి పుట్టుదు సావిరత ఒరమనూత ఇరవత్తేళ్ళు ముట్ట ఆరు ఈ రంగుడు ఇత్తారు ఆరు మొగవీర సమాజద హరిదాస ప్రథమ ప్రప్రథమవాది మొగవీర సమాజద హరిదాస ఇత్తున్నారు మొగవీర హరిదాస ఇత్తున్నారు బోళూరు హరిదాస దేవణ్ణ నమ్మ బోళూరు నమ్మ ఇదే ఇదే బోళూరు ఆరు సంప్రదాయ హరికథద సంప్రదాయం ఉండ పండ ఇత కలవరు మలుపు చేరాని ముండాస కట్టది కథలు సరే గొత్తుపు ముండాస కట్టది హరి సంప్రదాయ బొక్క తంబూరిని కైట్టిపోతుంది హరికథ మలుపునగా కైట్టిపోతుందే కారు గెజ్జె కట్టది హరికథ మలుతుంది తేరు బోళూరు హరిదాస దేవణ్ణేరు పుణిత పుణితలు ఇస్తున్నారు బొక్క ఆరిన శిష్యరాజిత్రంచిన బెంగ్ర నారాయణ దాస ఇంకా నుంచి విశేషించిన వండ ఆరు హెచ్చి గారు ఓదునారత్ హెచ్చిరి కల్తునారత్ ఆరు కురుడ హరిదాస కన్ను దాంతినారు కన్ను దాంతినారు కురుడ హరిదాస బహుశా నిసర్గదారి గుర్తుకో బెంగిరి నారాయణ దాసరు ఆరు దేవణ్ణేరిన శిష్య అది హరికథ మల్తేరు ముల్ప ఒక హరిదాస భోజరా సావిరత ఒరుమనూత రడ్నేశ్వడి పుట్టుదు సావిరత ఒరుమనూత ఎల్పత్తొరుమ ముట్టారెత్తారు ఆర్ల విశేషవాదు తన సాహిత్యద మూలక విశేషవాద శబ్ద ప్రయోగద మూలకాదు తుళు హరికథ విశేష చాపు ఒత్తున్నారు ఒక్క బొప్పనాడు భగవాన్ దాసరు బొప్పనాడు భగవాన్ దాసరు ఆరు మస్తు కృతి రచన మాత్రారు తుళు సాహిత్యను మస్తు బొల్పుకు కణుతున్నారు ఆర్ల మస్తు కెలసమల్తున్నారు ఒక్కొంచి విశేషవాది హెబ్రి పద్మనాభ జెన్ని జెన్నింది దాయ కుదరిపోతుంది ఇంక సరే గుతాయిజో హెబ్రి పద్మనాభ జెన్ని అరే సావిరత ఒరుమనూత ఎనిమనేశ్వడి పుట్టుదు సావిరత ఒరుమనూత ఎనిపత్తెనిమ ముట్ట ఇత్తారు ఆరు తుళు భాషడు మస్తు కృతిని బరైనారు ఆరు నా తుళు భాషద దయవండి ఇని నమ్మ విషయ అంచ ఉండు తుళు భాషడు ఇతరించిన సాహిత్య అవి ఎంచిన ఐత బగ్గె నమ్మ ఉంత తెరియుడున్నాడ జెన్ని పద్మనాభ హెబ్రి పద్మనాభ జెన్ని అన్న కొంచెం తుళు భాషద పద్యను యానితమ్ముడు ఓదువే అవు దశావతార స్థుతి దశావతారద బగ్గె తుళుటు బరైనంచిన స్థుతి పద్య అన్నే మామే భావే మాతాలేలే పాడ్లేగా అన్నే మామే భావే మాతాలేలే పాడ్లేగా ఎన్నమ్మగె కాంతు దిక్కి బేగ బరడిగా లేలేలేగా మల్ల మరొటు కొళ్ళి తుండు మల్ల మరొటు కొళ్ళి తుండు కళ్ళు ముళ్ళూటు నీరుడు మల్ల మరొటు కొళ్ళి తుండు కళ్ళు ముళ్ళూటు నీరుడు సుళ్ళు సత్య జంబకూడు సుళ్ళు సత్య జంబ కోపడు దేవరత్తేగా లేలే పల్లి పెత్త పల్లి పెత్త నాయి ఆనెడి ఒళ్ళె పల్లి పెత్త నాయి ఆనెడి ఒళ్ళె మీను యామె త్వజిరుడి పంట దశావతారద వర్ణన మత్స్యావతార కూర్మావతార మేణు అత్త నువ్వు దశావతార పల్లి పెత్త నాయి ఆనెడి ఒళ్ళె మీను యామె పజిరుడి మల్లసింహ నరసింహావతార మల్లసింహ మనుసు జాతిడి ఉళ్ళెరత్తగా లేలే
హెబ్రి పద్మనాభ జన్ని హరిదాసరి కొర్నంచిన అమూల్యమైన కృతి మస్తు అరే బేతల మల్తరు అండ సమయద అభావడదాత్ర మాతల పణిరాపు మస్తు విషయలు ఉండు హరిదాసరు మస్తు జన ఇత్తరు దుమ్ముల ఇత్తరు ఆండ తుళు సాహిత్యద బగ్గే ಹೆಚ್ಚಿಗೆ ಚಾಪು ಕೊರ್ನಾಕ್ಲಿ ಇತ್ತ ಯಾನತು ಏನಮಟ್ಟಿಗೆ ಮಲ್ಪ ರಾಮದಾಸ ಸ್ವಾಮಿಗರು ಮಲ್ಪ ರಾಮದಾಸ ಸ್ವಾಮಿಗರನ ಹರಿಕತೆ ಅಂದ ಪಂಡ ಆರು ಗೆಜ್ಜೆ ಕಟ್ಟಿದ್ರು ಆರು ಸ್ವತಃ ಹಾರ್ಮೋನಿಯಂ ಬಾರಿಸೋದು ಸ್ವಂತ ಹಾರ್ಮೋನಿಯಂ ಆರೇ ಬಾರಿಸೋದು ಒಂಜಿ ಕಾರಿಗೆ ಗೆಜ್ಜೆ ಕಟ್ಟದು ತಾಳಗು ಲಯಕು ಸರಿಯಾದ ಗೆಜ್ಜೆದ ಕಾರ ನಲ್ತೊಂದು ಆಂಗಿಕ ಅಭಿನಯ ಹರಿಕಥದ ಕಥಾಭಾಗಡೊಂಜಿ ಪಾತ್ರ ಬಣ್ಣಗ ಐಕ್ಯ ಸರಿಯಾದ ಆ ರೀತಿದ ನಾಟಕಡು ನಾವು ಪಾತ್ರ ಮಲ್ಪಣ ಅಂಚಿನ ಆಂಗಿಕ ಅಭಿನಯ ಮಲ್ತದೆ ಒಂಜಿ ದಿನ ತಿಂಗಳುಗಟ್ಲೆ ರಡ್ಡಿ ತಿಂಗಳುಗಟ್ಲೆ ಇಡೀ ಹರಿಕ ದಮ ಹರಿಕಥದ ಶ್ರೋತೃಗಳು ಏರುಳ್ಳರ ಜನಕುಳಿರಲ್ಲ ಅಕ್ಕಳನ್ನು ಪೂರ ಆಕರ್ಷಣೆ ಮಾಡ್ತದೆ ಬುಡಾಂದ ಇತ್ತೆ ಇಡೀ ನಮ್ಮ ಹರಿಕಥಾ ಪರಿಷತ್ತಿರಲ್ಲ ಒಂದು ಏಳು ದಿನ ಏಳು ಜನ ಬೇತೆ ಬೇತೆ ಮಲ್ಪ ಆಂಡ ರಾಮದಾಸ ಸ್ವಾಮಿಗಳು ಅಂಚತ್ತೆ ನಲ್ಪ ದಿನ ಐವ ದಿನ ಬುಡಾಂದೆ ಒಂದೇ ಜಾಗಡೆ ಒಂದೇ ಜಾಗಡೆ ಆತು ಜನನು ಉಂತಾವನ ಅಂಚಿನ ಒಂದು ಶಕ್ತಿ ಮಲ್ಪೆ ರಾಮದಾಸ ಸ್ವಾಮಿಗಳಿತ್ತ ಕಾಸರಗೋಡು ಒಂದು ಯಾನ ಗೇ ಸುದ್ಯತ್ ಕೆಬಿಟ್ಟು ಕೇಂಡವತ್ತ ಕಣ್ಣಿಡು ತೂವಿನ ಅಂಚಿನ ಒಂದು ವಿಶೇಷವಾಯಿನ ಆ ಬಂಡ ಮಲ್ಪೆ ಹರಿದಾಸ ಸ್ವಾಮಿಗರನ ಹರಿಕತೆ ಆ ಸಾಹಿತ್ಯ ಬಹುಶಃ ನಿಖಿಲ್ ಮಾತಾ ಅರ್ನ ಅರ್ಥ ಕೇಂದುಪ್ಪಿಯರ ತುಳು ಪ್ರಸಂಗಗಳು ಅರ್ನ ಅರ್ಥ ಕೇಂದುಪ್ಪಿರಾವು ಅದು ವಿಶೇಷವಾಯಿನ ಉಡುಪಿಗೆ ಅದು ವಿಶೇಷವಾಯಿನ ಒಂದು ಶಬ್ದ ಕೊರ್ತಾರೆ ಉಡುಪಿ ನೋಡಿ ನಮ್ಮ ನಿಕ್ಕು ಲೆಪ್ಪತ್ತ ಅಂಚಿನ ಆ ಜಾಗೆಗೆ ಹರಿದಾಸ ರಾಮದಾಸ ಸ್ವಾಮಿಗರನ್ನ ಬೇತೇನೆ ಒಂದು ವ್ಯಾಖ್ಯಾನ ಉಂಟು ಅರ್ನ ಹರಿಕತೆಡೆ ವಿಶೇಷವಾದ ಇನ್ನು ನಮ್ಮ ವಾ ವಿಷಯ ಹೆಂಗೆ ಕೊರ್ತಾರ ಯಾನ ಹೆಚ್ಚಿಗೆ ಎಕಡೇ ಪಂಡೆ ಭದ್ರಗಿರಿ ಅತ್ಯುದಾಸನ ಒಂಡೆ ಯಾನ ಕೇಳ್ನಾಡ ಕಂಡ ಮಲ್ಪೆ ರಾಮದಾಸ ಸ್ವಾಮಿಗರಿಗೆ ನಮ್ಮ ಸುರೂಟು ಕೈಮುಗ್ಯ ಸುರೂಟು ಕೈಮುಗಳು ಶ್ರೇಣಿದಾರು ಮಲವಲ್ಲ ವಿಷಯ ಕೊಡ್ತಾರೆ ಆಂಡ ಆರು ಹರಿಕತೆ ತುಳುತು ಮತ್ತು ಕೇಂದ್ರ ಆಂಡ ಹರಿಕಥದ ಮಧ್ಯುಡು ತುಳು ಭಾಷೆಡು ಆರು ಮಧ್ಯ ಮಧ್ಯೆ ನಂಗೆ ಕೊಂಚ ಈ ತೂ ಪೊತ್ತೊಂದು ಪುನಗ ಐಕಿಂಚೊಂಜಿ ಅಗ್ಗಿಸ್ತಿಗೆ ಪಾಡಿಗೆ ಆ ತೂಲು ಹಕ್ಕೊಂಡ ಅಂಚೆ ಶ್ರೇಣಿದಾರ ಮತ್ತೊಂದೆ ನಾನು ತೂವಿನ ಅಂಚೆ ಆದ ತುಳು ಸಾಹಿತ್ಯ ವಿಶೇಷವಾದ ಅವು ದಾನೆ ಹರಿಕತೆ ತುಳುಟು ಆತನಿಗೆ ಕಮ್ಮಿಯಾಪನೆ ಬಂಡ ಯಾನ ಎಕಡ ಪಂಡೆ ದಾಯಿಬಂಡ ನಮ್ಮ ಕಲ್ಪನ ಭಾಷೆ ತುಳುವತ್ತನ ಕಾರಣ ನಮ್ಮ ಪಾತೆರುಣ ಭಾಷೆ ಆಯ್ನ ಕಾರಣ ಸಾಹಿತ್ಯವಾದ ಇಲ್ಲಿ ಕಾಣಬಾರ್ದು ಅನ್ನುವಂಥ ಕಷ್ಟ ಉಂಟು ಆಂಡಲ ಎನ್ನ ಸ್ವಂತ ಅಭಿಪ್ರಾಯ ಪ್ರಕಾರ ಯಾನ ಐದು ವರ್ಷದಿಂದ ಹರಿಕತೆ ಮತ್ತೊಂದು ಎಂದ ಸ್ವಂತ ಅಭಿಪ್ರಾಯ ಪ್ರಕಾರ ತುಳುಟು ಹರಿಕತೆ ಮಲ್ಪಿರ ದಾಲ ಬಂಗೈಚ್ ಭಾರಿ ಸುಲಭವು ದಯವಂಡ ನಮ್ಮ ಅಯ್ನ ಪ್ರಾರಂಭ ಮಾಡ್ತಾಗ ನಮ್ಮ ಹೆಣ್ಣು ಅದು ಭಾರಿ ಕಷ್ಟ ಆಗೋದು ನೆಪದ್ಯ ಮತ್ತು ಮಲ್ಪಿರ ಆಂಡ ಓತ ಪ್ರೋತ ಅದು ಬಹುಶಃ ಅಂದು ತುಳು ಅಪ್ಪೆನ ಕಾರ್ಮಿಕ ಒಂದು ತುಳು ಅಪ್ಪೆನ ಕಾರ್ಮಿಕ ಓತಪ್ರೋತವಾದ ಆ ತುಳು ಭಾಷೆಡು ಮಲ್ಪನಚಿನ ಹರಿಕತೆ ಅವು ಜನಾನುರಾಗಿ ಆಪುಂಡ ಐಕ ಹೋಗಿ ಸಂದೇಹ ಹೆಜ್ಜಿ ದಾಯಂಡ ತುಳುತ್ತ ಭಂಡಾರ ತುಳುತ್ತ ಕಳಸೆ ಒಂದು ನಮ್ಮ ಪಂಪನ ಆ ಕಳಸೆದೆ ಶಬ್ದದ ಬೊಡನಾತ್ ಭಂಡಾರ ಉಂಟು ಇನ್ನು ಕತ್ತಲ್ ಸಾರ ಇನ್ನು ಮಸ್ತ್ ಅನ್ವೇಷಣೆ ಮಾಡ್ತಾರೆ ಮಸ್ತ್ ಭಂಡಾರ ಉಂಟು ಆ ಭಂಡಾರನು ನಮ್ಮ ಕಲ್ತದೆ ಅಯ್ನ ವಾಡಿಕೆ ಕೇಳ್ಕೊಂಡು ನಮ್ಮ ವಾಡಿಕೆಡೆ ತುಳು ಭಾಷೆ ಪಾತ್ರ ನಾಂಡ ಖಂಡಿತವಾದ್ರ ಅವು ಹೆಚ್ಚಿಗೆ ಅಭಿವೃದ್ಧಿ ಆಗೋದು ಇನಿ ತುಳುವರು ಮಾತ್ರ ಕನ್ನಡದ ಕ್ಲೇಯರ್ಗೆ ತುಳು ಹೈಕತೆ ಕೇಳಿದಾಗ ಭಾರಿ ಖುಷಿ ಆಗೋದು ತಾಯೊಂಡ ಆತ ಸರಾಗವಾದಿ ಒಂದು ಜನಕ್ಕಳನ್ನು ಒಯ್ತು ಪತ್ತು ನಂಚಿತ್ತು ರಾಮದಾಸ ಸ್ವಾಮಿಗನ ಉದಾಹರಣೆ ಅನ್ಕೊಂಡು ಬದಲಿಗೆ ಅಚ್ಯುದಾಸನ ಉದಾಹರಣೆ ಕೊಡ್ ದಾಯೊಂಡ ಸಾಮಾನ್ಯ ಜನಕ್ಕಳನ್ನು ಒಯ್ತು ಕುಲ್ಲವ ನಂಚಿನ ಅಕ್ಕಳನ್ನು ಲೆಕ್ಕ ಲೆಕ್ಕ ಮಾಡ್ಕೊಂಡು ನಂಚಿನ ಅಕ್ಕಳಿಗೆ ಮಧ್ಯುಡು ಇಂಟರ್ವಲ್ ಇದ್ದೇನು ಲೆಕ್ಕ ಮಾಡ್ಕೊಂಡು ನಂಚಿನ ಒಂದು ಸಾಮರ್ಥ್ಯ ಒಂದು ವಿಶೇಷವಾದ ಭದ್ರಗಿರಿ ಅಚ್ಯುದಾಸರಿಗೆ ಬೊಕ್ಕ ಇಂಜಿನೆ ಮೇಕ್ಲೆ ಮಾತ ಉಂಡು ರಾಮದಾಸ ಸ್ವಾಮಿಗರು ಮಲ್ಪೆ ರಾಮದಾಸ ಸ್ವಾಮಿಗರಿಗೆ ವಿಶೇಷವಾದ ಶಂಕರನಾರಾಯಣ ಸ್ವಾಮಿಗರನ್ನ ಹರಿಕತೆ ಯಾನು ಕೇಳಿದ್ದೀಯ ಅರ್ಥ ಕೇಳಿದೆ ಆಂಡ ಅವ್ರನ್ನ ಹರಿಕತೆ ಯಾನು ಕೇಳಿದ್ದೀಯ ಆಂಡ ರಾಮದಾಸ ಸ್ವಾಮಿಗರನ್ನ ಹರಿಕತೆ ತುಳುತ್ತ ಹರಿಕತೆ ವಿಶೇಷವಾಯಿನ ಅದ್ಭುತವಾಯಿನ ಹರಿಕತೆ ಎಂದು ಪಣ್ಣ ಒಂದು ಎಂಕು ಕುರ್ನ ಸಮಯ ಬಹುಶಃ ನಣಲ ಜಾಸ್ತಿ ಮಸ್ತ್ ಜನ ತುಳು ಹರಿದಾಸರು ಉಳ್ಳೆರು ಅಕ್ಕಳ ಪೂರ ಪಣಿಯರು ಪಂಡ ಮಸ್ತ್ ಸಮಯ ಬೋಡಾವು ಮುಖ್ಯವಾದ ತುಳು ಸಾಹಿತ್ಯ ಕ್ಷೇತ್ರಗಳು ಹರಿಕಥಾ ಕ್ಷೇತ್ರಗಳು ಏರು ಮಾತ ಸಾಹಿತ್ಯ ಸೃಷ್ಟಿ ಮಾಡ್ತದೆ ಹರಿಕಥದ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಕ್ಕಳ ಕೆಲವು ಪುದರ್ನ ಮಾತ್ರ ಪಣ್ತೆ ಈ ಸಂದರ್ಭಗಳು ನಮ್ಮ ತುಳು ಭಾಷೆ
ನಮ್ಮ ಸಂವಿಧಾನದ ಎಣ್ಮನೇ ಪರಿಚ್ಛೇದಕ್ಕೆ ಬರೋದು ಎಣ್ಮನೇ ಪರಿಚ್ಛೇದದ್ದು ದಾಯ ಬರೋದು ಉಂಡ ಐಟ ಕೆಲವು ಸವಲತ್ತುಗಳು ಉಂಡ ಎಣ್ಮನೇ ಪರಿಚ್ಛೇದ ಒಂದು ಭಾಷೆ ಬತ್ತುನಾಡ ಐಟ ವಿಶೇಷವಾದ ಕೆಲವು ಸವಲತ್ತುಗಳು ಭಾಷಾವೃದ್ಧಿ ಕೊಡನ ಸವಲತ್ತು ನಂತೆ ಕೊಡ ಐಕ ನಮ್ಮ ಹೋರಾಟ ಅವೊಂದೇ ಉಂಡು ಐಕ ನಮ್ಮ ಪೊರುಗೊಂದುಳ್ಳ ಆಂಡವು ಆತಜಿ ಆಂಡಾ ಇಂಕುತೋಜುಡು ಇನಿ ನಮ್ಮ ಅಯ್ಯೋಜಿ ಐನೇ ಸಮ್ಮೇಳನ ಮೂಡು ಸರಬು ದೇವರನ್ನ ಈ ಕ್ಷೇತ್ರ ಗಣಪತಿ ದೇವರನ್ನ ಈ ಕ್ಷೇತ್ರ ನಡೆತೊಂದುಂಡು ನಿಜವಾಗ್ಲ ನೆಕ್ಕ ಮನುಷ್ಯ ಪ್ರಯತ್ನ ಯಾವುಜಿ ಇಡಮುಟ್ಟ ನಮ್ಮ ಪ್ರಯತ್ನ ಮಾಡ್ತುನಲ್ಲ ನಂಗೆ ಫಲ ತಿಕ್ಕದಿ ಆ ದೇವರನ್ನಕ್ಕೆ ಫಲ ಕೊರಡು ದೇವಂಡ ಒಂಜಿ ಭಾಷೆ ಸೈಪುಣ್ಯನ ಉಂಡ ಐನಿ ಕಾಸರಗೋಡು ಇತ್ತದೆ ಎಂಕ ಅನುಭವ ಉಂಡು ಒಂಜಿ ಭಾಷೆ ಸೈಪುಣ್ಯನ ಉಂಡ ಅಲ್ಪದ ಸಂಸ್ಕೃತಿಯ ನಾಶಾಯ ಲೆಕ್ಕ ಸಂಸ್ಕೃತಿಯ ನಾಶಾಯ ಲೆಕ್ಕ ಅಂಚಾದ ಆ ಭಾಷೆ ಒರಿಪಡು ನಮ್ಮ ತುಡುವೆಪ್ಪೆನ ಈ ಕೀರ್ತಿದ ಸೊಡರು ಅವು ಆ ರೀತಿ ನಮ್ಮ ತುಡರು ಕೊತ್ತಾದ ಈ ಕಾರ್ಯಕ್ರಮ ಆರಂಭವಾಗ್ತಾನೆ ಅವೇ ರೀತಿ ಈ ತುಳು ಭಾಷೆದ ತುಡರು ಪೊತ್ತೊಂದೇ ಕೊಡು ಅವು ಪೊತ್ತೊಂದೇ ಕೊಡುನಂಡ ಐಕ ನಮ್ಮ ಮಧ್ಯೆ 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 ಐಕಾತ್ರ ನಮ್ಮ ಎಣ್ಣೆ ಮೈತೊಂದೇ ಕೊಡು ಇಂಚಿನೊಂದು ಕೆಲಸ ನಮ್ಮ ದಾವಡು ಪಂಡಿ ಈ ಸಂದರ್ಭಡು ತುಳುಕೂಟದ ಈ ಒಂದು ಸಂಸ್ಥೆ ದಾಮೋದರ ನಿಸರ್ಗಂತ ಹಿರಿಯಾಕಲು ಇನಿ ನೇನು ಮುಂದುವರಿಸೊಂದು ಪೋಂದುಳ್ಳದೆ ಏನನ್ನು ಇಡಿಯಲೆತ್ತದೆ ಎಂಕ್ ಅವಕಾಶ ಕೊಡನಂಚಿನ ಅಕ್ಕಿ ಮಾತ ಸ್ವಲ್ಮೆ ಸಂದ ಒಂದು ಎನ್ನ ಪಾತ್ರೆ ವಿರಾಮ ಪಾಣ ಹಿರಿಯ ಹರಿದಾಸರಂಚನೆ ನ್ಯಾಯವಾದಿಯಾಗಿನ ಕೂಡಲು ಮಾಬಲ ಚಿಟ್ರಿಗೆ ದೇವಕೀರ್ತನೆಯಾರನ ಕಾವ್ಯನಾಮ ಇತೆ ಪುಷ್ಕಳ ಕುಮಾರ್ ತೋನ್ಸೆ ಮೆರ್ನ ಬಳಗೊಡ್ದು ಹರಿಕಥಾ ಕಾಲಕ್ಷೇಪ ತುಳುಟು ತುಳು ಸಾಹಿತ್ಯದ ಪೊರ್ಲನ್ನು ಪುಷ್ಕಳ ಹರಿಕಥೆ ತೂವಲಿ ಸೀತೆಯನ್ನು ಮದ್ಮೆ